आगे तुमकूरी वृद्धन सवि बैठे निम्हे कंप्लीट महितिया को आघातकारी विचार ट्रावेल हिस्ट्री नोड़ा बयल के बंद ईदे तारीख देहली के शिरा मूल वृद्ध ट्रावेल देहलिया जामिया मसीदी सभे आगते अदर पागंदू जनर इवर ने कॉन्टैक्टल ईदे तारीख देहली के इवर हूँ अली कॉन्टैक्ट बंद मत बूरी बंद मेलू अस्टे इवर यशवंतपुर ओडाड़ा बसल ट्रावेल इवर मन इपत जन फैमिली मेंबर्स इलाचार नोड़ा निजकू भय आगते यार यार स्प्रेड आगिबूद चेन लिंग अंत इवे मतु महित वर्क फ्रम होम नम रिपोर्टर सौम्य कलस लाइव जॉन आगे मत इन महिता निम्हे चानल या रजे को अलीबा अंत क्वेश्चन निम्हे महिति को अगत सिबंदी नावी केस डिपार्टमेंटली इबे सद्य के ना केसवानाष्ट जन वर्क फ्रम होम अगत्यते ना तनक बंदी महितिया को वर्क फ्रम होम तुम जन सौम्य कलस जॉन आगे मन वर्क फ्रम होम सौम्य आघातकारी विचार तुमकूर केसल गता है या आ व्यक्ति आ वृद्ध साकस जन जो कॉन्टैक्ट अल बंदी कानसते आतन ट्रैवल हिस्ट्री हंगाद्रे आचे जो देश नेर भेटी आगे अंदर आत कुटुंबदल्लि 25 जन इरोदु हौदु कूड़ा आ 25 जनरल्लि यारू कूड़ा विदेश के होंगे बंदवरु अन्नोदेल्लू इल्ल तुमकूरिन यारो ओंदु सण्ण ऊरिनल्लि इद्दंतह ओब्ब वृद्धनिगे कोरोना पॉजिटिव बंदिदे अंत हेळिद्रे विषय एष्टु गंभीरवागिदे अन्नोदन्न नावु गमनिसबेकु आत ट्रावेल हिस्ट्री तेगेदु नोडिद्रे आत केवल दिल्ली मात्र होगिबंदिद्रे अदु रैलिनल्लि मत्तु बस्नल्लष्टे प्रयाण माडिद्रे विमान निल्दाणक्के कालिट्टिल्ल विमान प्रयाण माला अब अंतराष्ट्रीय अथवा देश आत विमान कड़े अंत तले हाके सो इतने ना नोड़ता कोरोना केसस्लू कूड़ा वदेश नेर बंद अथवा संबंधिक अथवा संपर्क के बंद ने सेक्यूरीटी गार्ड कूड़ा पॉजिटिव आगे ना नोड़ी तुमकूरिन वृद्धन केस हिस्ट्री नोड़े आतन प्रयाण दल अंत अनुमान हुट विचार आत पॉजिटिव आगे डे इष्टे हेल्थ डिपार्टमेंट कड़ा प्रतियो विवर तुमकूर केस पॉजिटिव इतने प्रश्न उद्भव आगते निजवागू हेल्थ डिपार्टमेंट गुद्ध जन मुझे प्रयत्न अंदे गोतिर सांटी पोस्टमार्टम अथवा सैंपल न तेज अद्रिपोर्ट बंद आत पॉजिटिव अंत गोतारे रूट लेवल वरेगू ना कोरोना तड़ोदे प्रयत्न हल्लू नम तंड कड़े केस आरोग्य इलाके हेल्ता है अब सुंदु रोग लक्षण वर्ष वृद्ध अंदर सह कॉम्प्लिकेशन मोदले खंडित अद्र जो आतन के रोग लक्षण यारे नेगड़ी केमु शीत आस्पत्रे ओडुवंत परिस्थिति अंतर्रल्लि याके ईतन परीक्षण माडलिल्ल याके ओंदु सस्पेक्ट कूड आगलिल्ल ईत अंत पॉजिटिव आगोदु आमेले ओंदु अनुमान फैमिली क्वारंटाइन ईतन क्वारंटाइन याके इष्टवरेगू आरोग्य इलाके यावोब्ब सिब्बंदिनू माडलिल्ल आशा कार्यकर्तरू मत्तु बेरे सिब्बंदियन्न बळसिकोंडु नावु प्रतियोंदु मनेगू तलुपुतिद्दीवि अन्नो मातन्न आरोग्य इलाके हेळ्ता इदे अवरु हेळुवंत प्रतियोंदु स्टेट्मेंट मुंदेनू नावीग ओंदु क्वेश्चन मार्क इडुवंत ओंदु परिस्थिति ई तुमकूरु वृद्धन सावेन्न एदुराग्ता इदे शर्मिला अंद्रे ऐनाद्रीग प्राइमरी आगि माहिति सिक्ता इदेया अंद्रे सुमार ओंदु अंदाजिगे एष्टु जनर जोतेयल्लि ईत कांटाक्ट बंदिरबहुदु एष्टु जनरिगे ईग सस्पेक्ट माडबहुदु तपासणे माडबहुदु अंदाज एनाद्रु नंबर्स गोत्तागतिदेया सौम्य याकंद्रे आघातकारी विचार इदु ಹೌದು ಶರ್ಮಿತಾ ಅವರ ಫ್ಯಾಮಿಲಿನಲ್ಲೇ 25 ಜನ ಇದ್ರು ಅನ್ನೋ ಮಾಹಿತಿ ಗೊತ್ತಾಗ್ತಾ ಇದೆ ಅವರು ಜಾಯಿಂಟ್ ಫ್ಯಾಮಿಲಿ ಸೋ 25 ಜನರ ಜೊತೆ ಈ ವೃದ್ಧರ ನೇರ ಸಂಪರ್ಕ ಇತ್ತು ಸೋ ಈಗ ಆ 25 ಜನರನ್ನ ಐಸೋಲೇಷನ್ ಅಲ್ಲಿ ಇಟ್ಟಿದ್ದಾರೆ ಕ್ವಾರಂಟೈನ್ ಮಾಡಿದ್ದಾರೆ ಅವರೆಲ್ಲರ ರಕ್ತ ಮತ್ತು ಸ್ವಾಬ್ನ ಪರೀಕ್ಷೆಗೆ ಕಳಿಸಲಾಗಿದೆ ಅವರೆಲ್ಲರ ಒಂದು ರಿಪೋರ್ಟ್ ಬರೋದಕ್ಕೆ ಕನಿಷ್ಠ ಪಕ್ಷ 1 ರಿಂದ 2 ದಿನ ಅಂತ ಟೈಮ್ ಹಿಡಿದೇ ಇರುತ್ತೆ ಸೋ ನೇರವಾಗಿ ವೃದ್ಧರ ಜೊತೆ
संपर्क इतंतवरु ಒಟ್ಟು 25 ಜನ ಸೋ ಆ 25 ಜನದ ಜೊತೆನಲ್ಲಿ ಅವರು ಇಷ್ಟು ದಿನಗಳಲ್ಲಿ ಅಂದ್ರೆ ಆತ ಪ್ರಯಾಣ ಮಾಡಿದಾಗ 2 ವಾರ ಆಗ್ತಬಂತು ಸೋ 2 ವಾರದಿಂದ ಯಾರೆಲ್ಲ ಪ್ರೇಮನ ಹೋಗಿ ಮೀಟ್ ಮಾಡಿದ್ರು ಅಥವಾ ಆತನೇ ನೇರವಾಗಿ ಯಾರಾದರೂ ಮೀಟ್ ಮಾಡಿದ್ರ ಅವರನ್ನ ನೋಡೋದಿಕ್ಕೆ ಬೇರೆವರು ಯಾರಾದರೂ ಬಂದಿದ್ರ ಈ ಎಲ್ಲಾ ಒಂದು ಸಿಸ್ಟಮ್ ಇವಾಗ ಅಷ್ಟೇ ಆಪರೇಟ್ ಆಗಬೇಕಾಗಿದೆ ಅಂದ್ರೆ ಲಿಸ್ಟ್ ಅನ್ನು ಮಾಡಬೇಕು ಯಾರು ಯಾರು ಭೇಟಿ ಆಗಿದ್ರು ಭೇಟಿ ಆಗಿಲ್ಲ ಅಂತ ಸಣ್ಣ ಸಣ್ಣ ಊರುಗಳಲ್ಲಿ ಅದರಲ್ಲೂ ಕೂಡ ಈ ಒಂದು ಲಾಕ್ ಡೌನ್ ಎಲ್ಲ ಶುರುವಾಗಿ ಇತ್ತೀಚೆಗೆ ಅಷ್ಟೇ ಶುರುವಾಗಿರೋದು ಸೋ ಇದಕ್ಕಿಂತ ಮುಂಚೆ ಕೂಡ ಅನೇಕರು ಬಂದು ಇವರನ್ನ ಭೇಟಿ ಆಗಿರಬಹುದು ಅಥವಾ ಅವರ ಆಸ್ಪತ್ರೆಗೆ ಹೋಗುವಂತ ಸ್ಥಿತಿಯಲ್ಲಿ ಕೂಡ ಅವರಿಗೆ ಬಂದಿರಬಹುದು ಈಗ ಆಟೋ ಆಸೋಪ್ ನಾವು ಹೇಳೋದಂದ್ರೆ ಒಟ್ಟು 25 ಜನರ ಒಂದು ಲಿಸ್ಟ್ ಆಗಿದೆ ಫ್ಯಾಮಿಲಿ ಮೆಂಬರ್ಸ್ ಆ 25 ಜನರನ್ನು ಕೂಡ ಇನ್ನು ಸದ್ಯಕ್ಕೆ ತಪಾಸಣೆ ಮಾಡಲಾಗಿದೆ ಜೊತೆಗೆ ನಿಗಾದಲ್ಲಿ ಇಡಲಾಗಿದೆ ಅವರ ಮನೆ ಕೂಡ ಕ್ವಾರಂಟೈನ್ ಮಾಡಿದ್ದಾರೆ ಫ್ಯೂಮಿಗೇಷನ್ ಮಾಡುವಂತ ಪ್ರೊಸೀಜರ್ಸ್ ಕೂಡ ನಡೆಯುತ್ತಾ ಇದೆ ಇದಲ್ಲದೆ ಮತ್ತಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವೃದ್ಧರ ಸಾವಿನ ಸುತ್ತಮುತ್ತ ಇರುವಂತ ಜನರ ಸಂಖ್ಯೆ ಜಾಸ್ತಿ ಆಗುವಂತ ಒಂದು ಸನ್ನಿವೇಶಗಳನ್ನು ಕೂಡ ನಾವು ನೋಡ್ತಾ ಇದೀವಿ ಅದಲ್ಲದೆ ಈಗ ತುಮಕೂರು ಡಿಸಿ ಇದನ್ನ ಕ್ಲಾರಿಫೈ ಮಾಡಿದ್ದಾರೆ ಆತ ತೀರಿ ಹೋಗಿರೋದು ಕೊರೋನಾನೇ ಅದರ ಒಂದು ಸಾವಿಗೆ ಕಾರಣ ಅಂತ ಆದ್ರೆ ಇದರ ಬಗ್ಗೆ ಆರೋಗ್ಯ ಇಲಾಖೆ ಇನ್ನು ಹೆಚ್ಚಿನ ಮಾಹಿತಿಯನ್ನು ಕೊಡೋದು ಬಾಕಿ ಇದೆ ಅದಲ್ಲದೆ ಹೇಗೆ ಇತನಿಗೆ ಒಂದು ಸೋಂಕು ತಗುಲಿತು ಅನ್ನುವಂತ ಒಂದು ಯಕ್ಷ ಪ್ರಶ್ನೆಗೆ ನಮಗೆ ಉತ್ತರ ಇನ್ನು ಸಿಗೋದು ಬಾಕಿ ಇದೆ ಶಮಿತಾ ಸೌಮ್ಯ ಇದು ನೋಡ್ತಾ ಇದ್ದಾಗ ಒಂದು ಆತಂಕ ಆಗುತ್ತೆ ಸ್ಟೇಜ್ 3 ಗೆ ನಾವು ರೀಚ್ ಆಗಿಬಿಟ್ಟಿದೀವ ಅಂತ ಒಂದು ಆತಂಕ ಯಾಕಂದ್ರೆ ಆತ ಯಾವುದೇ ವಿದೇಶದಿಂದ ಬಂದ ಹಿಂದೆ ವಾಪಸ್ ಬಂದಿದ್ರಲ್ಲ ಅವರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರಲಿಲ್ಲ ದೆಹಲಿಗೆ ಪ್ರಯಾಣ ಮಾಡಿ ವಾಪಸ್ ಇಲ್ಲಿ ಬಂದಿರೋದು ಸ್ಟೇಜ್ 3 ಗೆ ಹೋಗಿದ್ಯಾ ಅಂತ ಒಂದು ಪ್ರಶ್ನೆ ಇನ್ನೊಂದು ಈಗ ತುಮಕೂರಿನ ಪಾಸಿಟಿವ್ ಕೇಸ್ ವಿಚಾರವಾಗಿ ನೀವು ಆಗ್ಲೇ ಪ್ರಸ್ತಾಪ ಮಾಡ್ತಿದ್ರಿ ಆರೋಗ್ಯ ಇಲಾಖೆ ಮುಚ್ಚಿಟ್ಟಿದ್ಯಾ ಅಥವಾ ಈತನಿಗೆ ಸಿಂಪ್ಟಮ್ಸ್ ಕೊನೆಯ ಸ್ಟೇಜ್ ಗೆ ಬಂದ ಮೇಲೆ ಈತನಿಗೆ ಗೊತ್ತಾಗಿರೋದ ಏನು ಕಥೆ ಇದು ಅದರ ಬಗ್ಗೆ ಇನ್ನು ಆರೋಗ್ಯ ಇಲಾಖೆಯವರು ಕ್ಲಾರಿಫಿಕೇಶನ್ ಕೊಡಬೇಕಾಗಿದೆ ಶಮಿತ ಈ ಒಂದು ಪರ್ಟಿಕ್ಯುಲರ್ ಕೇಸ್ ಬಗ್ಗೆ ಮತ್ತು ಸ್ಟೇಜ್ 3 ಬಗ್ಗೆ ಹೇಳೋದಾದ್ರೆ ನೆನ್ನೆಯಿಂದಲೇ ಕರ್ನಾಟಕದಲ್ಲಿ ಬಂದಂತಹ ಮೊದಲನೇ ಪ್ರಕರಣ ನಂಜನಗೂಡಿರ ಪ್ರಕರಣ ಇದೆ ಆ ವ್ಯಕ್ತಿಯ ಒಂದು ಕೇಸ್ ಬಂದಾಗಲೇ ಎಲ್ಲರಿಗೂ ಒಂದು ಸ್ವಲ್ಪ ಆತಂಕ ಆಗಿತ್ತು ಯಾವಾಗ ನೇರವಾಗಿ ವಿದೇಶದಿಂದ ಬಂದಂತಹ ವ್ಯಕ್ತಿಯ ಸಂಪರ್ಕಕ್ಕೆ ಬರದೆ ಅಥವಾ ತಾವೇ ವಿದೇಶದಿಂದ ಪ್ರಯಾಣ ಮಾಡದೇ ಇರುವಂತಹ ವ್ಯಕ್ತಿಗಳಿಗೆ ಸಮಾಜದಲ್ಲಿ ಸೋಂಕು ಕಾಣಿಸಿಕೊಳ್ಳೋಕೆ ಶುರುವಾಗುತ್ತೋ ಆವಾಗಲೇ ಅದು ಎಪಿಡೆಮಿಕ್ ಆಗ್ತಾ ಇದೆ ಈಗ ಸದ್ಯಕ್ಕೆ ಪ್ಯಾಂಡೆಮಿಕ್ ಅನ್ನು ಸ್ಟೇಜ್ನಲ್ಲಿದೆ ಅಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ಇರುವಂತಹ ಒಂದು ಏನೋ ಸೋಂಕು ಪ್ರಯಾಣದ ಮೂಲಕ ಬೇರೆ ಇನ್ನು ಉಳಿದ ದೇಶಗಳಿಗೆ ಹಬ್ಬುವಂತದ್ದು ಇವಾಗ ಸದ್ಯಕ್ಕೆ ಇರುವಂತಹ ಪರಿಸ್ಥಿತಿ ಅಂದ್ರೆ ಭಾರತದಲ್ಲಿ ಈಗ ನಾವು ನೋಡ್ತಾ ಇರೋದು ಬಹುಶಃ ಇಡೀ ದೇಶದಲ್ಲಿ ಇದು ಮೂರನೇ ಕೇಸ್ ಈ ರೀತಿ ಅಂದ್ರೆ ತುಮಕೂರಿನ ಸ್ಟೇಜ್ ಕೇಸ್ ನೋಡೋದಾದ್ರೆ ಮೊದಲನೇ ಕೇಸ್ ನಮ್ಮದೇ ಮೈಸೂರಿನ ನಂಜನಗೂಡಿನ ಕೇಸ್ ಅನ್ನೇ ಅಷ್ಟೇ ನಾವು ನೋಡಿದ್ವಿ ಫಾರ್ಮಸ್ಯುಟಿಕಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿಯ ವಿಚಾರ ನೇರವಾಗಿ ಯಾವುದೇ ರೀತಿ ವಿದೇಶಿ ಪ್ರಯಾಣಿಕರ ಸಂಪರ್ಕಕ್ಕೆ ಬರದೇ ಇರುವಂತಹ ವ್ಯಕ್ತಿಗಳಿಗೆ ಸೋಂಕು ತಗುಲ್ತಾ ಇದೆ ಅಂದ್ರೆ ಇದು ನಿಜಕ್ಕೂ ಅಪಾಯದ ಮಟ್ಟವನ್ನ ತಲುಪ್ತಾ ಇದೆ ಅನ್ನೋದನ್ನೇ ನಾವು ಗಮನಿಸಬೇಕು ಸ್ಟೇಜ್ 3 ಡೆಫಿನೇಷನ್ ಕೂಡ ಹಾಗೆ ಇದೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ಲದೇ ಇರೋರಿಗೆ ಒಂದು ಸಮಾಜದಲ್ಲಿ ಅಥವಾ ಒಂದು ಸ್ಥಳದಲ್ಲಿ ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇದೆ ಅಂದ್ರೆ ಆಗ ಸ್ಟೇಜ್ 3 ಅಂತ ನಾವಿನ್ನೂ ಅಲ್ಲಿ ತಲುಪಿಲ್ಲ ಅನ್ನೋ ಮಾತನ್ನ ಆರೋಗ್ಯ ಇಲಾಖೆ ಹೇಳಿದೆ ಆದ್ರೆ ಈ ಒಂದು ವೃದ್ಧನ ವಿಚಾರದಲ್ಲಿ ಹೇಗೆ ಪಾಸಿಟಿವ್ ಅನ್ನೋದು ಕೂಡ ಆರೋಗ್ಯ ಇಲಾಖೆ ಲಿಸ್ಟ್ ಇಂದ ಕೈತಪ್ಪಿ ಹೋಯಿತು ಅನ್ನೋದನ್ನ ಕೂಡ ಅವರು ಕ್ಲಾರಿಫೈ ಮಾಡಿದ್ದೇನಷ್ಟೇ ಜನರಲ್ಲಿ ಈಗ ಸದ್ಯಕ್ಕೆ ಮನೆ ಮಾಡಿರುವಂತಹ ಆತಂಕ ಕಡಿಮೆ ಆಗುವಂತಹ ಒಂದು ಸನ್ನಿವೇಶಗಳನ್ನು ನಾವು ನೋಡಬಹುದು ಶಬ್ದ ಆಲ್ರೈಟ್ ನಿಮ್ಮ ಸೋರ್ಸ್ ಇಂದನೆ ಮನೆಯಿಂದನೆ ಕೂತ್ಕೊಂಡು ಲೈವ್ ಕೊಟ್ಟಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಸೌಮ್ಯ ತಮ್ಮೆಲ್ಲ ಇನ್ಫಾರ್ಮೇಷನ್ ಗೆ ರಾಜ್ಯದಲ್ಲಿ ಕೊರೋನಾ ಕೇಸ್ ಹೆಚ್ಚಾಗ್ತಾನೆ ಇದೆ ಜನರು ಮಾತ್ರ ಸುಮ್ಮನೆ ಮನೆಯಲ್ಲಿ ಕೂತ್ಕೊಳ್ತಾ ಇಲ್ಲ ಹೊರಗಡೆ ಸುಮ್ಮನೆ ಅಲಿಯಕ್ಕೆ ಬರ್ತಾ ಇದ್ದಾರೆ ಸರ್ಕಾರ ಮನೆಯಲ್ಲೇ ಇರಿ ಅಂದ್ರು ಕೇಳ್ತಿಲ್ಲ ಜನ ರಾಜ್ಯದಲ್ಲಿ ಕೊರೋನಾ ಕೇಸ್ ಹೆಚ್ಚಾಗ್ತಿದೆ ನೋಡಿ ತುಮಕೂರು ಕೇಸ್ ನೋಡಿದಾಗ ಎಷ್ಟು ಗಾಬರಿ ಆತಂಕ ಆಗುತ್ತೆ ಬಟ್ ಸೀರಿಯಸ್ ಇರೋರ್ಗೆ ಆಗುತ್ತೆ ಬಟ್ ಅದರ ಗಂಭೀರತೆ ಅರ್ಥ ಆಗಲ್ವಲ್ಲ ಅವ್ರಿಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ಮನೇಲಿ ಇರಿ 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 ಅಂತ ಹೇಳ ಸಾಕಾಯ್ತು ಜನ ಮಾತ್ರ ಕೇಳ್ತಿಲ್ಲ ಸುಮ್ಮನೆ ಹೊರಗಡೆ ಬರ್ತಾರೆ ಸರ್ಕಾರ ಕೂಡ ಇದೇ ಹೇಳ್ತಿರೋದು ಆದ್ರೂ ಜನ ಕೇಳ್ತಿಲ್ಲ ಮತ್ತೆ ಕೇಂದ್ರ ಸರ್ಕಾರ ಈಗ ನೀವು ಮನೇಲಿ ಇರಿ ನಿಮ್ಗೆ ಅಕ್ಕಿ ಬೇಕಾ ಬೇಳೆ ಬೇಕಾ ಗ್ಯಾಸ್ ಬೇಕಾ ಎಲ್ಲ ಫ್ರೀ ತಗೊಳ್ಳಿ 3 ತಿಂಗಳು ಅಂತ ಹೇಳಿದೆ ಇಎಂಐ ಕಟ್ಟೋದು ಬೇಡ ಕಡ್ಡಾಯ ಇಲ್ಲ ಅವಧಿ ವಿಸ್ತರಣೆ ಮಾಡಿದೀವಿ ಅಂತ ಆರ್ಬಿಐ ಹೇಳಿದೆ ಮನೆ ವಾಹನಗಳ ಸಾಲ ಕಟ್ಟೋದಕ್ಕೆ ವಿನಾಯಿತಿ ಕೊಟ್ಟಿದೆ ಆರ್ಬಿಐ ಗವರ್ನರ್ ಇವತ್ತು ವಿನಾಯಿತಿ ಘೋಷಣೆ ಮಾಡಿದ್ದಾರೆ ಸರ್ಕಾರಗಳು ಜನರ ಹಿತವನ್ನ ಕಾಯೋದಕ್ಕೆ ಇಷ್ಟೆಲ್ಲ ಕ್ರಮ ಕೈಗೊಂಡ್ರು ಕೂಡ ಜನ ಸುಮ್ಮನೆ ಬೀದಿ ಅಲಿಯೋದು ಮಾತ್ರ ತಪ್ಪತಾ ಇದೆ ನೋಡಿ ದಯಮಾಡಿ ಮನೆಯೊಳಗೆ ಇದ್ದು ಬಿಡಿ ಜನ ಇದು ಸದ್ಯದ ನ್ಯೂಸ್ ಅಪ್ಡೇಟ್